ಅವರು ವಿಧಾನಸಭೆ ನಾಚಿಕೆ ಆಗಬೇಕು ಇವರುಗಳಿಗೆ. ಇಲ್ಲಿ ಯಾಕೆ 50 ಲಕ್ಷ ಕೊಟ್ಟರು, 25 ಲಕ್ಷ ಸರ್ಕಾರದ ಯಾತಿ ಕೊಟ್ಟಿರಲಿ, ತನಿಖೆ ಮುಗಿದೋಗಿದೆಯಾ ಇಲ್ಲಿ? ಅಲ್ಲೆಲ್ಲ ಶಿವಮೊಗ್ಗದಲ್ಲಿ ಕೊಟ್ಟರಲ್ಲ 25 ಲಕ್ಷ, ಅಲ್ಲಿ ತನಿಖೆ ಮುಗಿದೋಗಿತ್ತ? ಏ ಗ್ರೂಪ್ ಗೃಹ ಸಚಿವರಾಗಕ್ಕೆ ಇವರೇನು ಇದು ಸಮರ್ಥರಿದ್ದಾರೆ? ಇವರು ಮನುಷ್ಯತ್ವ ಇದೆ ಅವರಿಗೆ? ಆ ಹುಡುಗ ಫಾಜಲ್ ಕುಟುಂಬ ಏನು ತಪ್ಪು ಮಾಡಿದರು? 18 ಜನಕ್ಕೆ ಜೀವ ಉಳಿಸಿದಂಥ ಹುಡುಗ ಅವನು. ನಾನು ಅವ್ರ ಮನೆಗೆ ಹೋಗಿ ಕೂತಾಗ ಅಲ್ಲಿ ಇರ್ತಕ್ಕಂಥ ನಿವಾಸಿಗಳು ಹೇಳ್ತಾರೆ, 18 ಜನಕ್ಕೆ ರಕ್ತದ ಅವಶ್ಯಕತೆ ಬಿದ್ದಾಗ ಆ ಜೀವ ಉಳಿಸ್ತಕ್ಕಂಥದ್ರಲ್ಲಿ ರಕ್ತದಾನ ಮಾಡಿ 18 ಜನ ಉಳಿಸಿದಂಥ ಯುವಕ ಅವನು. ಅವನನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ, ತನಿಖೆ ಹಂತದಲ್ಲಿದೆಯಂತೆ. ನಾಚಿಕೆ ಆಗೋದಿಲ್ಲ? ಇವತ್ತಲ್ಲಿ 5 ಜನ 6 ಜನ ಅರೆಸ್ಟ್ ಮಾಡಿರ್ಬೇಕಲ್ವಾ? ನಾನು ಅದಕ್ಕೆ ಮೊನ್ನೆ ಗಡುವು ಹಾಕಿ ಬಂದಿದ್ದು. ನೆನ್ನೆ 5ನೇ ತಾರೀಕಿನೊಳಗೆ ನೀವು ನಿಜವಾದ ಕಲ್ಪೆಟ್ಟುಗಳನ್ನ ಹಿಡಿದೇ ಹೋದರೆ ಬಂದು ಧರಣಿ ಕೊಡಬೇಕಾಗ್ತದೆ ಅಂತ ಹೇಳಕ್ಕೆ ಅಂತ ಒಂದು ನೆನ್ನೆ ಏನು ಹೇಳಿದ್ದೆ ಈ ಒಂದು ಇಶ್ಯೂಗಳಿಗೆ. ಇಲ್ಲಿ ಪ್ರಶ್ನೆ ಸರ್ಕಾರ ಇರೋದು 6.5 ಕೋಟಿ ಜನರ ಬದುಕನ್ನು ಉಳಿಸ್ಲಿಕ್ಕೆ. ಅಲ್ಲಿ ಆ ಹುಡುಗನ ಉಳಿಸ್ಬೋದಾಗಿತ್ತು, ಯಾರೋ ಇನ್ನೊಬ್ಬನ ಸಾಯಿಸಿದ್ರಲ್ಲ, ಯಾರೋ ನಮ್ಮ ಇನ್ನೊಬ್ಬ ಮಾಯಿದ್ದು ಯಾರೋ ಇನ್ನೊಬ್ಬ ಹುಡುಗಂದು ಫಸ್ಟ್ ನಡೀತಲ್ಲ ಮಸೂದು, ಅವನ್ನು ಉಳಿಸ್ಬೋದಾಗಿತ್ತು. ಸರ್ಕಾರದ ಪೊಲೀಸ್ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಅಲ್ಲಿ. ಈ ಫಾಜಲ್ದು ಲೈಫ್ ಉಳಿತಿತ್ತು, ಮಧ್ಯಾಹ್ನದಿಂದಲೇ ನಡೆದಿದೆ. ಯಾರನ್ನ ಬೇರೆಯವ್ರನ್ನ ಕೊಲ್ಲಿಗೆ ಸ್ಕೆಚ್ ಹಾಕೊಂಡಿದ್ದರು, ಆ ಮಾಹಿತಿಗಳು ಪೊಲೀಸ್ ಇಲಾಖೆಗೆ ಹೋದರೂ ಸಹ ಅಲ್ಲಿ ಸ್ಥಳೀಯ ಠಾಣೆಯಲ್ಲಿ ನಿರ್ಲಕ್ಷ್ಯದಿಂದ ಆರಾಮವಾಗಿ ಲಘುವಾಗದನ್ನು ಪರಿಗಣಿಸ್ಕೊಂಡು ಮಧ್ಯಾಹ್ನದಲ್ಲಿ ಅವ್ರಿಗೆ ಮೆಸೇಜ್ ಇತ್ತು.